Hi friends, ellarigu namaskara. Ivattina video dalli naavu nodta irudu olle ondu sigidi maavinkai haaki curry maadodu yava reeti anta. Ee curry ge naavu swalpa nuggekayinu haakta iddivi olle taste agirutte ee curry idu. Neevellaru omme try maadi nodi. Ade reeti nanna video ishta aadre mariyade like button omme press maadi. Ade reeti nanna channel anna first time ninnu nodudadre nanna channel anna subscribe maadi. Ade reeti nimma friends igella share maadi nanige support maadi. ಅದೇ ರೀತಿ ಈ ಕರಿಗೆ ಒಳ್ಳೆ ಟೇಸ್ಟ್ ಬರಲಿಕ್ಕೋಸ್ಕರ ಒಂದು ಟಿಪ್ಸ್ ನಾವು ಮಾಡ್ತಾ ಇದ್ದೀನಿ ತಪ್ಪದೆ ಈ ವಿಡಿಯೋನ ಫುಲ್ ಆಗಿ ವಾಚ್ ಮಾಡಿ ನೋಡಿ ನಾನು ಒಂದು ಹಸಿ ಮಾವಿನಕಾಯಿನ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅದೇ ರೀತಿ ಒಂದು ಎರಡು ನುಗ್ಗೆಕಾಯಿನ ಈ ತರ ಕಟ್ ಮಾಡಿದ್ದೀನಿ ಒಂದು 300 ಗ್ರಾಮ್ಸ್ ಅಷ್ಟು ಸಿಗಡಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಈಗ ಫಸ್ಟ್ ಗೆ ನಾನು ಹೇಳಿದೆಲ್ಲ ಈ ಕರಿಗೆ ಒಂದು ಟೇಸ್ಟ್ ಬರಲಿಕ್ಕೋಸ್ಕರ ಒಂದು ಟಿಪ್ಸ್ ತೋರಿಸ್ತಾ ಇದ್ದೀನಿ ಅಂತ ಈಗ ಸಾಮಾನ್ಯವಾಗಿ ನಾವೆಲ್ಲರೂ ಪ್ರಾನ್ಸ್ ಅಥವಾ ಸಿಗಡಿ ಕ್ಲೀನ್ ಮಾಡಿದ್ರೆ ಅದರ ತಲೆಯನ್ನೆಲ್ಲ ಬಿಸಾಕ್ತೀವಿ ನಾನು ಇವಾಗ ನೋಡಿ ಇದರಲ್ಲಿ ನಾವು ಆಕ್ಚುಲಿ ಸಿಗಡಿದು ತಲೆಯಲ್ಲಿ ತುಂಬ ವಿಟಮಿನ್ಸ್ ಜಾಸ್ತಿ ಇದೆ ಅಂತ ಹೇಳ್ತಾರೆ ಅದಕ್ಕೆ ತಲೆಯನ್ನೆಲ್ಲ ಚೆನ್ನಾಗಿ ಒಂದು ಸರ್ತಿ ನೀರಲ್ಲಿ ಎರಡು ಮೂರು ಸರ್ತಿ ಕ್ಲೀನ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಎರಡು ಗ್ಲಾಸ್ ನೀರು ಒಂದು ಕರಿಬೇವಿನ ಸೊಪ್ಪಿನ ದಂಟು ಹಾಕಿ ಇದನ್ನು ಚೆನ್ನಾಗಿ ಕುದಿಸಿ ಇದರದ್ದು ಸ್ಟಾಕ್ ತಗೋಬೇಕು ನಮಗೀಗ ಇವಾಗ ನೋಡಿ ಸಿಗಡಿದು ತಲೆನ ಕುದಿಸ್ತಾ ಇದ್ದೀನಿ ಇವಾಗ ಈಗ ಕವರ್ ಮಾಡಿ ಒಂದು 10 ನಿಮಿಷ ಇದನ್ನು ಕುದಿಸಬೇಕು ನೋಡಿ ಇವಾಗ ಒಂದು 10 ನಿಮಿಷ ಚೆನ್ನಾಗಿ ಕುದಿದೆ ಇದು ಒಂದು ಪಿಂಕ್ ಕಲರ್ ಆಗಿದೆ ಇವಾಗ ನಾವು ಈ ಸಿಗಡಿದು ತಲೆ ಇದೆಯಲ್ಲ ಇದರ ಇದನ್ನೆಲ್ಲ ತೆಗಿಬೇಕು ನಮಗೆ ಈ ಸ್ಟಾಕ್ ಮಾತ್ರ ಸಾಕು ಅದೇ ನಮ್ಮ ಈ ಕರಿಗೆ ಒಳ್ಳೆ ಒಂದು ಟೇಸ್ಟ್ ಕೊಡೋದು ನಾನು ಇವಾಗ ಈ ತಲೆನೆಲ್ಲ ತೆಗಿತಾ ಇದ್ದೀನಿ ಎಲ್ಲ ತಲೆನೆಲ್ಲ ತೆಗೆದು ಇವಾಗ ನೋಡಿ ಇದೇ ರೀತಿ ಎಲ್ಲ ತೆಗಿತಾ ಇದ್ದೀನಿ ಎಲ್ಲ ತೆಗಿಬೇಕು ಒಂಚೂರು ಇರಬಾರ್ದು ನೋಡಿ ನಾನೆಲ್ಲ ರಿಮೂವ್ ಮಾಡಿದ್ದೀನಿ ಇವಾಗ ಈ ಸ್ಟಾಕ್ ಇದೆಯಲ್ಲ ಇದರಲ್ಲಿ ನಾವು ಇವಾಗ ನಮ್ಮದು ಪದಾರ್ಥ ಮಾಡ್ತಾ ಇರೋದು ನಾನೀಗ ಫಸ್ಟಿಗೆ ಅದಕ್ಕೆ ಒಂದು ಎರಡು ನುಗ್ಗೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ತಾ ಇದ್ದೀನಿ ಫಸ್ಟಿಗೆ ನುಗ್ಗೆಕಾಯಿ ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು ನಾವು ನೋಡಿ ಇವಾಗ ಇನ್ನೊಂದು ಸ್ವಲ್ಪ ಕವರ್ ಮಾಡಿ ಒಂದು 5 ನಿಮಿಷ ಇದನ್ನು ಬೇಯಿಸಬೇಕು ನೋಡಿ ನಮ್ಮದು ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ ಇಲ್ಲಿ ಜಾಸ್ತಿ ಹೊತ್ತೇನು ಬೇಯೋದು ಬೇಡ ಇದು ಚೆನ್ನಾಗಿದೆ ಇದಕ್ಕೀಗ ನಾವೀಗ ಒಂದು 2-3 ಹಸಿಮೆಣಸಿನಕಾಯಿ ಮತ್ತು ಒಂದು 1/2 ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಆಮೇಲೆ ನಾವು ಯಾವಾಗಲೂ ಈ ಥರ ಪದಾರ್ಥ ಎಲ್ಲ ಮಾಡುವಾಗ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ ಇಲ್ಲಾಂದರೆ ಸ್ವಲ್ಪ ಫ್ರಿಜ್ಜಲ್ಲಿ ಇದ್ದಿದ್ದು ಆಗುತ್ತೆ ನಾನು ಇವಾಗ ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೀನಿ ಅದರದ್ದು ಒಳ್ಳೆ ಒಂದು ಸ್ಮೆಲ್ ಚೆನ್ನಾಗಿರುತ್ತೆ ಆಮೇಲೆ ನಾವು ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಒಂದು ಸರ್ತಿ ಕುದಿಬೇಕು ಕುದಿ ಬಂದು ಆ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು ಈರುಳ್ಳಿ ಮತ್ತು ನಮ್ಮದು ಹಸಿಮೆಣಸಿನಕಾಯಿ ಎಲ್ಲ ಚೆನ್ನಾಗಿ ಬೇಯಬೇಕೀಗ ಇನ್ನು ನಾವು ಇದಕ್ಕೆ ಹಾಕೋದು ಮಾವಿನಕಾಯಿ ಹಸಿ ಮಾವಿನಕಾಯಿ ಮಾವಿನಕಾಯಿ ನಾವು ಸ್ವಲ್ಪ ಲೇಟಾಗಿ ಹಾಕಬೇಕು ಯಾಕಂದರೆ ಹುಳಿ ಇರೋದ್ರಿಂದ ನುಗ್ಗೆಕಾಯಿ ಎಲ್ಲ ಬೇಗ ಬೇಯುವುದಿಲ್ಲ ಇವಾಗ ಮಾವಿನಕಾಯಿನೂ ಹಾಕಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿ ಕವರ್ ಮಾಡಿ ಒಂದು 5-10 ನಿಮಿಷ ಇದನ್ನೆಲ್ಲ ಚೆನ್ನಾಗಿ ಒಂದು ಸರ್ತಿ ಬೇಯಿಸ್ಕೋಬೇಕು ನೋಡಿ ನಮ್ಮದು ನೀರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ ಈಗ ನೋಡಿ ಎಲ್ಲ ಚೆನ್ನಾಗಿ ಬೆಂದಿದೆ ಇವಾಗ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರುವ ಸಿಗಡಿನ ಹಾಕಬೇಕು ಸಿಗಡಿನ ಹಾಕಿ ಲೈಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಉಪ್ಪು ಹಾಕಬೇಕೀಗ ನಾವು ರುಚಿಗೆ ಎಷ್ಟು ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಒಂದು ಲೈಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿ ಕವರ್ ಮಾಡಿ ಇದೆಲ್ಲ ಬೇಯುವಷ್ಟು ಒಂದು 5 ನಿಮಿಷ ಇದನ್ನು ಕವರ್ ಮಾಡಿ ಇಟ್ಕೋಬೇಕು ಆ ಬೇಯುವ ಟೈಮಿಗೆ ನಾವು ನಮಗೆ ಇದಕ್ಕಿರುವ ಮಸಾಲೆನ ರೆಡಿ ಮಾಡ್ಕೊಳ್ಳೋದು ನೋಡಿ ಮಸಾಲೆ ರುಬ್ಬಲಿಕ್ಕೋಸ್ಕರ ನಾನು ತೊಗೊಂಡಿದ್ದೀನಿ ಒಂದು 1/2 ತೆಂಗಿನಕಾಯಿ ತುರಿ ಒಂದು 10 ಬಾಡಿಗೆ ಮೆಣಸು ಒಂದು 6-7 ಸಣ್ಣ ಸಾಂಬಾರು ಈರುಳ್ಳಿ ಸಾಂಬಾರು ಈರುಳ್ಳಿ ಇಲ್ಲಾಂದರೆ ನಿಮಗೆ ದೊಡ್ಡ ಈರುಳ್ಳಿನೂ ತಗೋಬೋದು ಅದಕ್ಕೆ 1 ಚಮಚ ಧನಿಯಾ ಹುಡಿ ಇದ್ದರೆ ಹುಡಿನೂ ಹಾಕೋಬೋದು ನಾನು ಮತ್ತೆ ಒಂದು ಸ್ವಲ್ಪ ಮೆಂತೆನೂ ಹಾಕ್ತಾ ಇದ್ದೀನಿ ಅದಕ್ಕೆ ಇನ್ನು ಸ್ವಲ್ಪ ಅರಸಿನ ಪುಡಿ ಇದಿಷ್ಟು ಹಾಕಿ ಚೆನ್ನಾಗಿ ನೈಸಾಗಿ ಇದನ್ನೆಲ್ಲ ಈಗ ರುಬ್ಕೋಬೇಕು ನಾವು ಇವಾಗ ನೋಡಿ ನಮ್ಮದು ಸಿಗಡಿ ಎಲ್ಲ ಚೆನ್ನಾಗಿ ಬೆಂದಿದೆ ಇವಾಗ ಇದೀಗ ಜಾಸ್ತಿಯೇ ಮಿಕ್ಸ್ ಮಾಡಬೇಕಾದ ಅವಶ್ಯಕತೆ ಇಲ್ಲ ಇನ್ನೂ ಸಡನ್ನಾಗಿ ನಾವು ರುಬ್ಬಿ ಇಟ್ಕೊಂಡಿರೋ ನಮ್ಮದು ಮಸಾಲೆ ಇದೆ ಅಲ್ಲ ಅದನ್ನು ಹಾಕ್ಕೋಬೇಕು ಮಸಾಲೆ ಮಾತ್ರ ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು ಮಸಾಲೆ ನಮ್ಮದು ಚೆನ್ನಾಗಿ ರುಬ್ಬಿದ್ರೆ ಮಾತ್ರ ಕರಿಗೆ ಆ ಟೇಸ್ಟ್ ಬರೋದು ಆಮೇಲೆ ನಮಗೆ ಮಿಕ್ಸಿ ಜಾರ್ ತೊಳೆದು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು ಈ ಕರಿಗೆ ಜಾಸ್ತಿ ನೀರು ಬೇಡ ಸ್ವಲ್ಪ ಗಟ್ಟಿ ಇರುವ ಸಾರೆ ಇರಬೇಕು ಆವಾಗ ಇದರದ್ದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ನೋಡಿ ನಾನು ಮಸಾಲೆ ಎಲ್ಲ ಹಾಕಿದ್ದೀನಿ ಹಾಕಿ ಇವಾಗ ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಮಾಡಿಕೊಂಡು ಕುದಿಸಬೇಕು ಜಾಸ್ತಿ ಏನು ಕುದಿಸಬೇಕಾದ ಅವಶ್ಯಕತೆ ಇಲ್ಲ ಚೆನ್ನಾಗಿ ಒಂದು ಸರ್ತಿ ಕುದಿ ಬಂದರೆ ಸಾಕು
ಈ ಕರಿಗೆ ನಾವು ಒಗ್ಗರಣೆ ಏನು ಕೊಡಬೇಕಾದ ಅವಶ್ಯಕತೆ ಇಲ್ಲ. ಅದೇ ರೀ ನಿಮಗೆ ಒಗ್ಗರಣೆ ಇಷ್ಟ ಅಂದರೆ ಒಗ್ಗರಣೆ ಕೊಟ್ಟರೆ, ತೆಂಗಿನೆಣ್ಣೆಯಲ್ಲಿ ಒಗ್ಗರಣೆ ಕೊಟ್ಟರೇನು ಚೆನ್ನಾಗಿರುತ್ತೆ. ನಾನು ಇವಾಗ ಇದಕ್ಕೆ ಒಗ್ಗರಣೆ ಏನು ಕೊಡ್ತಾ ಇಲ್ಲ, ನಮಗೆ ಇದೇ ರೀತಿ ನನಗೆ ಇದು ಒಗ್ಗರಣೆ ಕೊಡೋದೆ ಹಂಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅನಿಸ್ತು. ಅದೇ ರೀತಿ ಉಪ್ಪೆಲ್ಲ ಇವಾಗ ಒಂದು ಸರ್ತಿ ಚೆಕ್ ಮಾಡ್ಕೋಬೇಕೀಗ. ನೋಡಿ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಮ್ಮದು ಕರಿ ರೆಡಿಯಾಗಿದೆ. ಈಗ ನಾನು ಸ್ಟೌವನ್ನು ಸ್ವಿಚ್ ಆಫ್ ಮಾಡಿಕೊಂಡು ಒಂದು 5-10 ನಿಮಿಷ ನಾವು ಕವರ್ ಮಾಡಿ ಹಂಗೆ ಇಟ್ಟರೆ ಅದರದ್ದು ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಒಳ್ಳೆ ಬಾಯಿಲ್ ರೈಸ್ ಅನ್ನ, ಒಂದು ಸೈಡಿಗೆ ಒಂದು ಪಲ್ಯ, ಸ್ವಲ್ಪ ಉಪ್ಪಿನಕಾಯಿ ಇದ್ದರೆ ನಮ್ಮದು ಊಟ ಚೆನ್ನಾಗಿ ಸೇರುತ್ತೆ. ಇದು ಕರಿ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಒಂದು ಸರ್ತಿ ಟ್ರೈ ಮಾಡಿ ನೋಡಿ ಈ ಕರಿ. ಇದೇ ರೀತಿ ಸಿಂಪಲ್ ಆಗಿರೋ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಟಿಲ್ ದೆನ್ ಬಾಯ್.